ಇಪ್ಪತ್ತೆರಡು ಜನ ಸಾವನ್ನಿಗ್ತಾರೆ. ಆ 20,000 ಜನ ಸಾವನ್ನಪ್ಪಿದಾದ ನಂತರ ಈ ಏನು ಒಂದು ಕೊರೆಗಾ ವಿಜಯೋತ್ಸವದ ಒಂದು ಸ್ತೂಪ ಇದೆಯೋ ಆ ಸ್ತೂಪದಲ್ಲಿ 22 ಜನರ ಪ್ರತಿಯೊಂದು ಹೆಸರುಗಳನ್ನು ಕೆತ್ತನೆ ಮಾಡಿದ್ದಾರೆ. ಈ ಕೆತ್ತನೆ ಮಾಡಿರುವ ಆ ವಿಜಯೋತ್ಸವ ಸ್ತಂಭ ದಿನ ಜನವರಿ 1 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಆ ಸ್ತೂಪದ ಹತ್ರ ಹೋಗಿ ನಮನ ಸಲ್ಲಿಸಿ ಅವರಿಗೆ ಸೆಲ್ಯೂಟನ್ನು ಮಾಡಿ ಮರೆಮಾಚಿದ ಇತಿಹಾಸವನ್ನು ಈ ಪ್ರಪಂಚದ ಪೂರ್ತಿ ಈ ಒಂದು ಇತಿಹಾಸ ಗೊತ್ತಾಗ್ತೈತೆ. ಆದರೆ ಈ ಇತಿಹಾಸವನ್ನು ತಿಳಿಯದವನು ಇತಿಹಾಸ ಸೃಷ್ಟಿಸಲಾರ ಅನ್ನೋ ಒಂದು ಅಂಬೇಡ್ಕರ್ ಸಾಹೇಬರ ಒಂದು ವಿಚಾರವನ್ನು ನಾವು ಈ ದಿನ ಕೋಲಾರ ಜಿಲ್ಲೆ ವೇಮಗಲ್ ತಾಲೂಕಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಂಬೇಡ್ಕರ್ ಭವನದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ಹಾಗೂ ದಲಿತ ಸಂಘರ್ಷ ಸಮಿತಿ ಭೀಮವದ ಸಹಯೋಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ 206ನೇ ಭೀಮಾ ಕೊರೆಗಾವ್ ವಿಜಯೋತ್ಸವವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇತಿಹಾಸವನ್ನು ತಿಳಿದುಕೊಳ್ಳುವವರು ಪ್ರತಿಯೊಬ್ಬರು ಕೋಲಾರ ಜಿಲ್ಲೆಯ ಸಾಹಿತಿಗಳು ಹಾಗೆ ಅಂಬೇಡ್ಕರ್ ಸಾಹೇಬರ ಅನುಯಾಯಿಗಳು ಪ್ರಗತಿಪರ ಚಿಂತಕರು ತಾವೆಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಪ್ರತಿಯೊಬ್ಬರಲ್ಲಿ ಮನವಿ ಮಾಡಿಕೊಳ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.